ಹಾಯ್ ಎವ್ರಿವನ್, ಇವತ್ತು ನೋಡ್ಬೋದು ನೀವು ಯಾವ್ದು ಗಾಡಿ ಅಂದರು ಮಾರುತಿ ಸ್ವಿಫ್ಟ್ ಗಾಡಿ ವೆಹಿಕಲ್ ನಂಬರ್ ಬಂದಿತ್ತು. ಎದ್ರ ಕಡೆ ಅಂತಂದ್ರು ಹೆಚ್ಚಿಗೆ ಅನ್ನೋದು ಇಂಜನ್ ನಾಯ್ಸ್ ಹೊಂಟಿತ್ತು. ಇಂಜನ್ ನಾಯ್ಸ್ ಎದ್ರ ಕಡೆ ಹೊಂಟಿತ್ತು ಅಂತ ನಾವು ಚೆಕ್ ಮಾಡಿದಾಗ ನಾಯ್ಸ್ ಡೈವರ್ಸ್ ಮಾಡಿದಾಗ ಕ್ರ್ಯಾಂಕ್ದಾಗ ಸೌಂಡ್ ಹೊಂಟಿತ್ತು. ಎಕ್ಸಾಕ್ಟ್ಲಿ ಈ ಕ್ರ್ಯಾಂಕ್ದಾಗ ಸೌಂಡ್ ಹೊಂಟದಂತ ನಿನ್ನ ಕಡೆ ನಾವು ಏನು ಮಾಡಿದ್ವಿ ಅಂದ್ರೆ ಕಂಪ್ಲೀಟು ನೋಡ್ಬೋದು ನೀವು ಪೂರ ಕಂಪ್ಲೀಟ್ ಇಂಜನ್ ಹೊರಗೆ ತೆಗ್ದಿದ್ದೀವಿ. ಹೊರಗೆ ತೆಗ್ದ ಮೇಲೆ ಏನದ ಅಂದರು ಕ್ರ್ಯಾಂಕ್ ಪೂರ ಮೇನ್ ಕನೆಕ್ಟಿಂಗ್ ಏನದ ನೋಡ್ಬೋದು. ಅದ್ರ ಕಡೆ ಏನದ ಇದ್ರು ಬೆಡ್ ತೆಗ್ದಿದ್ದೆವು. ಕ್ರ್ಯಾಂಕ್ದಾಗಿನ ಪೂರ ಏನದ ಅಂದರು ಕಂಪ್ಲೀಟ್ ಚೆಕ್ ಮಾಡತ್ತಿದ್ದೆವು. ಬೇರಿಂಗ್ ಸ್ಟೆಪ್ ಬೈ ಸ್ಟೆಪ್ ಕ್ರ್ಯಾಂಕ್ದು ಎಲ್ಲ ಬೇರಿಂಗ್ ಓಕೆ ಅನಿಸ್ಲತ್ತವ. ಅದಕ್ಕೆ ಮೇನ್ ಫಾಲ್ಟ್ ಏನದ ಅಂತಂದ್ರು ನೋಡ್ಬೋದು. 4th ನಂಬರ್ಗೆ ಕನೆಕ್ಟಿಂಗು ಅಷ್ಟು ಗನ ಪ್ಲೇ ಇಲ್ಲ. 3rd ನಂಬರು ಅಷ್ಟು ಗನ ಇಲ್ಲ. 2nd ನಂಬರ್ ನೋಡ್ಬೋದು. ಈಗ ಪೂರಾ ನಾಯ್ಸ್ ಆಗ್ಲತ್ತದ. ಇದು ಒಂದು ಫುಲ್ ಫಾಲ್ಟ್ ಇರೋದ. ಮತ್ತೇನದ ಇದು ಫಸ್ಟ್ ಅನುಭವಿಸ್ತಾನೆ ಇಲ್ಲ. ಇದು ಫಾಲ್ಟ್ ಎದ್ರ ಕಡೆದು ಬಂದದು ಅಂತಂದ್ರೆ ಇದ್ರಾಗ ಏನದಂದ್ರೆ ಆಯಿಲ್ ಕಮ್ಮು ಮೇಂಟೈನ್ ಮಾಡಿ ಯೂಸ್ ಮಾಡಿರೋದು. ಅದ್ರ ಕಡೆಗೆ ಫಾಲ್ಟ್ ಬಂದರು. ನಾ ಹೇಳೋದು ಏನದ ಅಂತಂದ್ರೆ ಉದ್ದೇಶ ಏನದ ಅಂತಂದ್ರೆ ಟೈಮ್ ಟು ಟೈಮು 10,000 ಅಂತಾರಲ್ಲ 8,000 ಡೀಸೆಲ್ ವೆಹಿಕಲ್ಗೆ ಏನು ಮಾಡ್ಬೇಕಂದ್ರೆ ಆಯಿಲ್ ಚೇಂಜ್ ಮಾಡ್ಕೋಬೇಕು. 8 to 9,000 ತನಕ ಲಾಸ್ಟು. ಅದು ಆಯಿಲ್ ಚೇಂಜ್ ಮಾಡ್ಕೊಂಡ್ರೆ ಅಂದ್ರೆ ಮೇಂಟೆನೆನ್ಸ್ ಓಕೆ ಆಗೋಗ್ತದೆ. ಗಾಡಿಗೆ ಏನದಂದ್ರು ಮತ್ತು ಒಂದು ಫುಲ್ ಸ್ಟ್ರೆಂತ್ ಬಂದಿನ ಪ್ಲೇಸ್ ಗಾಡಿದ ಪರ್ಫಾರ್ಮೆನ್ಸ್ ಬರ್ತದೆ. ಅದ್ರ ಕಡೆ ಏನದ ನಾವು ಎವ್ರಿ ಟೈಮು 8,000 ಆಯಿಲ್ ಚೇಂಜ್ ಮಾಡಂತೀವಿ. ನೋಡ್ಬೋದು ಆಯಿಲ್ ಚೇಂಜ್ ಮಾಡೋದ್ ಕಡೆದೆ ಪ್ರಾಬ್ಲಮ್ ಎಷ್ಟು ಜನ ಬಂದಿದ್ದು. ಇದಕ್ಕೆ ಏನದಂದ್ರೆ ಈಗ ಸಾಲ್ವ್ ಮಾಡ್ಯಾರ ನಾವು ಪ್ರಾಬ್ಲಮ್. ಮತ್ತು ಇದ್ರ ಕಡೆ ಈ ಥರ ವೀಡಿಯೋ ಬೇಕಂದ್ರೆ ನೀವು ಕಾಮೆಂಟ್ ಶೇರ್ ಲೈಕ್ ಮಾಡ್ಬೋದು. ನೋಡ್ಬೋದು ಹೊಸದಾಗಿ ಸೆಕೆಂಡ್ ಹ್ಯಾಂಡಲ್ಲಿ ನಾವು ಕ್ರ್ಯಾಂಕ್ ತಂದಿದ್ದು. ಇದು ಪೆಟ್ರೋಲ್ ಹಚ್ಚಿ ಯಾವ ರೀತಿಯಲ್ಲಿ ಕ್ಲೀನ್ ಮಾಡಬೇಕಂತ ನಿಮಗೆ ಪ್ರೋಸೆಸ್ ಹೇಳ್ತೀನಿ. ಈ ಬಾಟಲಲ್ಲಿ ಫುಲ್ ಪೆಟ್ರೋಲ್ ಹಾಕಿ ಇದರಲ್ಲಿ ಪ್ರೆಷರ್ ಹೊಡೆದಿದ್ರೆ ಪೂರ ಕಂಪ್ಲೀಟ್ ಆಗಿ ಪ್ರೆಷರಿಂದ ಪೂರ ಕ್ಲೀನ್ ಆಗುತ್ತೆ. ಆದ್ದರಿಂದ ಏನಾಗುತ್ತೆ ಅಂದರೆ ಪೂರ ಸ್ಮೂತಾಗಿ ನೋಡೋದು ಹೀಗೆ ಕ್ಲೀನ್ ಮಾಡಬೇಕು. ಯಾಕಂತಂದ್ರೆ ಇದು ಪೂರಾ ಫುಲ್ ಕ್ಲೀನ್ ಆಗಿದೆ. ಗಾಡಿ ಹೋಗಿ ಫಿಟ್ಟಿಂಗ್ ಮಾಡೋಣ ಪೂರ ಸ್ಟೆಪ್ ಬೈ ಸ್ಟೆಪ್. ಪೂರ ಎಲ್ಲ ಬೀರಿಂಗು ನ್ಯೂ ಆಗಿ ನಾವು ಬಿಟ್ಟಿದ್ದಲ್ಲಿ ತೆಗೆದುಕೊಂಡಿದ್ದೇವೆ. ಯಾವ ರೀತಿಯಲ್ಲಿ ಕ್ಲೀನ್ ಆಗಿರುತ್ತೆ ಪೂರ ಬೇರಿಂಗು ಹೊಸದಾಗಿ ಹಾಕಿದ್ದೇವೆ ನಾವು. ಪೂರ ಕಂಪ್ಲೀಟು ಕನೆಕ್ಟಿಂಗ್ ಬೇರಿಂಗು ಮತ್ತು ಮೇನ್ ಬೇರಿಂಗ್ ಹೊಸದಂದರೆ ಹೊಸದಲ್ಲ, ಪೂರ ಕಂಪ್ಲೀಟು. ನಮ್ಮಲ್ಲಿ ಇದ್ದಿತ್ತು ಒಂದು ಇಂಜನು ಪೂರ ಕಂಪ್ಲೀಟಾಗಿ ಹೊಸದಾಗಿ ಅದ್ರ ತೆಗೆದಿದ್ದಕ್ಕೆ ಇನ್ಸ್ಟಾಲ್ ಮಾಡಿದ್ದೀವಿ ಪೂರ ಕಂಪ್ಲೀಟು. ಇದರ ಹಳೆ ಬೇರಿಂಗ್ ನೋಡ್ಬೋದು ನೀವು ಯಾವ ರೀತಿಯೆಲ್ಲ ಆಗಿದೆ ಅಂತ. ಇವು ಹಳೆ ಬೇರಿಂಗ್ಸು, ಮೇನ್ ಬೇರಿಂಗ್ಸು ಪೂರ ತೆಗೆದು ನ್ಯೂ ಆಗಿ ಹಾಕಿದೆ ದೂಸರ ಗಾಡಿದು. ಇದು ಕ್ರ್ಯಾಂಕ್ ಕಂಪ್ಲೀಟು. ಇದು ಕೂಡ ನಾವು ಚೇಂಜ್ ಮಾಡತ್ತೇವೆ. ಯಾಕಂದ್ರೆ ಪ್ರಾಬ್ಲಮ್ ಏನಾಗ್ಲತ್ತದ ಅಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿಕ ಪೂರ ರಫ್ ಆಗಿ ಹೋಗಿದೆ ಇದು ಪೂರ. ಇದು ಈಗ ದುಸರೇದು ಹಾಕ್ಬೋದು. ನಿಮಗೆ ಹೇಳಿದ್ದೇನಲ್ಲ ಇವೆ ಬೇರಿಂಗ್ ಹೋಗಿದೆ ಸೆಕೆಂಡ್ ನಂಬರಲ್ಲಿ ಅಂತ. ಸೆಕೆಂಡ್ ನಂಬರಲ್ಲಿ ಪೂರ ಕಂಪ್ಲೀಟ್ ಆಗಿ ಬೇರಿಂಗ್ ಹೋಗಿದೆ, ಕನೆಕ್ಟಿಂಗ್ ಬೇರಿಂಗ್. ಇದು ನೋಡ್ಬೋದು ನೀವು ಪೂರ ಯಾವ ರೀತಿಯಲ್ಲಿ ಆಗಿದೆ ಅಂತ. ನೋಡ್ಬೋದು ನೀವು ಪ್ರಾಬ್ಲಮ್ ಎದ್ರ ಕಡೆ ಬೇರಿಂಗ್ ಹೋಗ್ಯಾವ ಅಂತಂದ್ರು ಆಯಿಲ್ ಪಂಪು ಆಯಿಲ್ ಸರ್ಕ್ಯುಲೇಷನ್ ಹೆಚ್ಚಿಗೆ ಮಾಡಿಲ್ಲ, ಫೇಲ್ ಆಗಿತ್ತು. ಅದ್ರ ಕಡೆ ಏನು ಮಾಡಿದೀವಿ ಅಂದ್ರೆ ಕಂಪ್ಲೀಟ್ ನಾವು ಹೊಸದಾಗಿ ಆಯಿಲ್ ಪಂಪು ಆಯಿಲ್ ಕವರು ಎಲ್ಲ ಕಂಪ್ಲೀಟ್ ಆಗಿ ತರಿಸಿದ್ದೀವಿ. ಈಗ ಏನು ಮಾಡತ್ತೆ ಅಂದ್ರೆ ಇನ್ಸ್ಟಾಲ್ ಮಾಡ್ಬೋದು. ನೀವು ನೋಡ್ಬೋದು ನೀವು ಸಂಥಿಂಗ್ ಇದು ಎಲ್ಲ ಫಿಟ್ ಮಾಡಿದ್ರೆ ಪ್ರೆಸೆಂಟ್ ಐತಿ. ಇದು ಫಿಟ್ ಮಾಡಿ ಓಕೆ ಮಾಡೋಣ. ಗಾಡಿ ಸ್ಟಾರ್ಟ್ ಮಾಡಿ ನೋಡೋಣ ಯಾವ ರೀತಿಯಲ್ಲಿ ಸೋಲ್ ಹೋಗಿದೆ. ಆಯಿಲ್ ನೋಡ್ಬೋದು ಗಾಡಿ ಕೂಡ ಕಂಪ್ಲೀಟ್ ಆಗಿ ಓಕೆ ಆಗಿದೆ. ಯಾಕಂತಂದ್ರೆ ಇದಕ್ಕಿಂತ ಪಲ್ಲೆ ಏನಾದರೂ ಪೂರ ನಾಯ್ಸ್ ಉಂಟಿದೆ ಹೆಚ್ಚಿಗೆ. ಇಲ್ಲಿ ಮೇಲೆ ವಿಡಿಯೋ ಅದಲ್ಲ, ಆ ವಿಡಿಯೋದಾಗ ಯಾವ ರೀತಿ ಪೂರ ನೋಡ್ಬೋದು ನೀವು. ಮತ್ತು ನೆಕ್ಸ್ಟು
ಸ್ಟಾರ್ಟ್ ಮಾಡಿ ನಿಮ್ಗೆ ತೋರಿಸ್ತೀವಿ ನಾವು ಯಾವ ರೀತಿ ನಾಯ್ಸ್ ಹೊಂಟಿದೆ ಅಂತ. ಸ್ಟಾರ್ಟ್ ಮಾಡೋ. ಪೂರಾ ಸೈಲೆಂಟ್ ಆಗಿದೆ ವೆಹಿಕಲ್ ಈಗ ನೋಡ್ಬೋದು ನೀವು, ಪೂರಾ ಕಂಪ್ಲೀಟ್ ಪೂರಾ ಎಕ್ದಮ್ ಸೈಲೆಂಟ್. ವೆಹಿಕಲ್ ಸ್ಟಾರ್ಟ್ ಆಗಿದೆ, ನಾಯ್ಸ್ ಕೂಡ ಫುಲ್ಲಿ ಸ್ಮೂತ್ ಆಗಿದೆ. ಈ ಥರ ವಿಡಿಯೋ ಬೇಕಂದರೆ ಮತ್ತೆ ಕಾಮೆಂಟ್ ಮಾಡಿ.